ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಬರ್ಗೋ ಫ್ರೆಂಡ್ಸ್. ಇವತ್ತು ನೀವು ಒಂದು ವೀಡಿಯೋದಲ್ಲಿ ನಿಮಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿನ್ನೆ ಒಂದು ವೀಡಿಯೋ ಹಾಕಿದ್ದೆ ಗಿಟಾರಿಂದು, ತುಂಬ ಸಪೋರ್ಟ್ ತೋರಿಸಿದ್ದೀರಾ, ಮತ್ತು ಅದಕ್ಕಿಂತ ಮುಂಚೆ ಇನ್ನೂ ಸಜೆಷನ್ ಕೊಟ್ಟಿದ್ದೀರಾ ನೀವು, ಈ ಒಂದು ಫಿಲಮ್ ಬಗ್ಗೆ ನೋಡಿಸಿ, ಈ ಒಂದು ರಾಧಾಕೃಷ್ಣದ ಯಾವುದು ಸೀರಿಯಲ್ ಬರ್ತಲ್ಲ ಅದ್ರ ಬಗ್ಗೆ ನೋಡಿಸಿ ಅಂತ. ಖಂಡಿತವಾಗ್ಲೂ ಅವಾಗವಾಗ ಈ ಥರ ಒಂದು ವೀಡಿಯೋಸು ಹಾಕ್ಕೊಂಡು ಹೋಗ್ತಿರ್ತೀನಿ. ಯಾಕಪ್ಪ ಅಂದರೆ ತುಂಬ ಜನ ಅಂತಿರ್ತಾರೆ, ತೊಗೊಂಡಿದ್ಯಾ ಒಂದು ವೀಡಿಯೋನು ಹಾಕ್ಲಿಲ್ವಲ್ಲ ಬ್ರೋ ಅಂತ ಹೇಳ್ಬಿಟ್ಟು. ಇನ್ಮೇಲಿಂದ ಒಂದು ತಿಂಗಳು ಒಂದೊಂದು ವೀಡಿಯೋನ ಬರ್ತಿರುತ್ತೆ, ಕಲ್ತ್ಕೊಂಡು ಹಾಕ್ತಿರ್ತೀನಿ ನಾನು. ಇನ್ನೇನು ಮಾಡೋಣ, ಇನ್ನೊಂದು ಚಾನಲ್ ಅಂತೂ ತೆಗಿಯೋಕ್ಕಾಗಲ್ಲ, ಸೊ ಇದರಲ್ಲೇ ಒಂದೊಂದು ವೀಡಿಯೋನ ಹಾಕ್ಕೊಂಡು ಬರೋಣಂತೆ. ಅದನ್ನು ಸೈಡಿಗೆ ಇಟ್ಬಿಡೋಣ. ಇವತ್ತಿನ ವೀಡಿಯೋದಲ್ಲಿ ನಾವು ಟೆಕ್ನಾಲಜಿ ಬಗ್ಗೆ ಮಾತಾಡ್ತಿದ್ದೀವಿ, ಅಂದರೆ ಕ್ಯಾಮ್ರಾಸ್ ಆಗಿರ್ಬೋದು, ಸ್ಮಾರ್ಟ್ಫೋನ್ಸ್ ಆಗಿರ್ಬೋದು, 5G ಬೇರೆ ಬರ್ತಿದೆ, ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ ಬಗ್ಗೆ ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ನೀವು ಏನನ್ನು ಫಾಲೋ ಮಾಡಿದ ಬಗ್ಗೆ ಫಾಲೋ ಮಾಡಿ, ಇನ್ನೇನು 1,000 ಕಂಪ್ಲೀಟ್ ಮಾಡಿ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೇನು 4,000 ಕಂಪ್ಲೀಟ್ ಮಾಡಿ, ಇನ್ನೇ ವೀಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ನಾನು ಯಾವುದೇ ಬೇರೆ ಒಂದು ವಿಷಯದ ಬಗ್ಗೆ ಮಾತಾಡ್ತಿಲ್ಲ. ಇವಾಗ ಇಷ್ಟು ಟೆಕ್ನಾಲಜಿ ಮುಂದೆ ಹೋಗಿದೆ ಅಂತ ಬಗ್ಗೆ ಮಾತಾಡ್ತಿದ್ದೀನಿ. ಮುಂಚೆ ಎಲ್ಲ ನಾನು ಕ್ಯಾಮ್ರಾಸ್ ಬಗ್ಗೆ, ನೀವು ತಮ್ಮನೇಲಲ್ಲಿ ನೋಡಿರೋ ಪ್ರಕಾರ ಕ್ಯಾಮ್ರಾಸ್ ಬಗ್ಗೆ ಮಾತಾಡ್ತಿದ್ದೀನಿ. ಅಥವಾ ಇವಾಗ 5G ಬೇರೆ ಬರ್ತಿದೆ. ಇವಾಗ 2000 ಇರೋದು 2020 ಹಾಗೆ ವರ್ಷ ಏನೇನು ಡಿಫ್ರೆನ್ಸ್ ಬರ್ತಿದೆ ನಿಮಗೆ, ಟೆಕ್ನಾಲಜಿಲಿ ಏನೇನು ಡಿಫ್ರೆನ್ಸ್ ಆಗ್ತಿದೆ ಅಂತ ಇವತ್ತಿನ ವೀಡಿಯೋ ತಿಳಿಸ್ಕೊಡ್ತೀನಿ. ಫಸ್ಟ್ ಆಫ್ ಆಲ್ ನೀವು ಕ್ಯಾಮ್ರಾಸ್ ಬಗ್ಗೆ ಮಾತಾಡೋಣಂತೆ. ಕ್ಯಾಮ್ರಾಸಲ್ಲಿ ವೆರೈಟಿ ಕ್ಯಾಮ್ರಾಸ್ ಇದ್ದಾವೆ. ಇವಾಗ ನೋಡ್ಬೋದು ನೀವು ರೂಮ್ಗಳಲ್ಲಿ, ಇವಾಗ ಒಂದು ರೂಮಲ್ಲಿ ನೀವು ಹೋಟಲಲ್ಲಿ ಯಾವ್ದಾರು ಇರ್ತೀರಾ ಅಂದರೆ ಸಣ್ಣ ಸಣ್ಣ ಕ್ಯಾಮ್ರಾಸ್ಗಳಿರ್ತವೆ. ಸೊ ನಿಮಗೆ ಗೊತ್ತಾಗೋದೇ ಇಲ್ಲ ಅಂಥ ಕ್ಯಾಮ್ರಾ ಇರ್ತವೆ ಅಂತ ಹೇಳ್ಬಿಟ್ಟು ಅಂಥ ಕ್ಯಾಮ್ರಾಸ್ಗಳೆಲ್ಲ ಇಟ್ಟಿರ್ತಾರೆ. ಇವಾಗ ನೀವು MIಅವರಾಗಿರ್ಬೋದು, ವಿವೋದವರು, ರೆಡ್ಮಿದವರೆಲ್ಲನೂ 360 degree ಕ್ಯಾಮ್ರಾಸ್ಗಳು ತಯಾರು ಮಾಡ್ತಿದ್ದಾರೆ. ಸೊ ಟೆಕ್ನಾಲಜಿ ಇಷ್ಟು ಮುಂದೆ ಹೋಗಿದೆ ಅಂತ ನೀವೇ ಲೆಕ್ಕ ಹಾಕ್ಕೊಳ್ಳಿ. 5G ಬಗ್ಗೆ ಮಾತಾಡೋಣಂತೆ. ಇವಾಗ 5G ಅಂದರೆ ಇವಾಗ 4G ನೆಟ್ವರ್ಕೇ ಸರಿಯಾಗಿ ಸಿಗ್ತಿಲ್ಲ ಗುರು, ಇನ್ನು 5G ಓದಿ ಅಂತ ಕೇಳೋದಾದರೆ ನಿಜವಾಗ್ಲೂ ನನಗಂತೂ ಒಂದೊಂದ್ಸತಿ ಹೆಂಗೆ ಅನಿಸ್ಬಿಡ್ತದೆ ಅಂದರೆ 4G ನೆಟ್ಟಿಗೆ ಸಿಗಲ್ಲ ನಮಗೆ, ನೆಟ್ವರ್ಕು ಕಾಲ್ ಕಟ್ ಆಗಿಬಿಡ್ತದೆ, ನೀಟಾಗಿ ಇದು ವೀಡಿಯೋ ನೋಡ್ತಿರ್ಬೇಕಾದ್ರೆ ಬಫರ್ ಆಗುತ್ತೆ. ಸೊ ಈ ಥರದ್ರಲ್ಲಿ ನಿಮಗೆ ಜಾಸ್ತಿ ಸ್ಟ್ರಕ್ ಆಗ್ತಾ ಬರ್ತಿರುತ್ತೆ. ಸೊ ಅದಕ್ಕಾಗಿನೇ ಇವಾಗ 5G ನಮಗೆ ಬೇಕಾ? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಮಗೆ 5G ಅವಶ್ಯಕತೆ ಇದೆಯಾ ನಮಗೆ? ಹಾಂ, 5G ನಿಮ್ಗೆ ಉಪಯೋಗ ಬರುತ್ತಾ ಅಂತಲೂ ನಾನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದೆ. ಎಷ್ಟೊಂದು ಜನ 5G ಬೇಗ ಗುರು ಅಂತ ಅಂತಿದ್ದಾರೆ. ಸೊ ತುಂಬ ಜನ ಇದೊಂದು ಮೈಂಡ್ ಸೆಟ್ಟಲ್ಲಿ ಇಟ್ಕೊಂಡಿದ್ದಾರೆ, 5G ಬಂದರೆ ಸೊ ಪಕ್ಷಿಗೆಲ್ಲ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಅಫ್ಕೋರ್ಸ್ ತೊಂದರೆ ಆಗುತ್ತೆ, ಇಲ್ಲ ಅಂತಿಲ್ಲ, ಬಟ್ ಆದ್ರೂ 5G ಬರೋದು ಅವಶ್ಯಕತೆ ಇದೆ ಅನ್ನೋದಾದರೆ ನನ್ನ ಪ್ರಕಾರ 4G ಸರಿಯಾಗಿ ಇಂಟರ್ನೆಟ್ ಸಿಗಲ್ವೋ ಅಲ್ಲೆಲ್ಲ 5G ಬರಬೇಕು. ಯಾರಿಗೆ 4G ಅವಶ್ಯಕತೆ, 3G ಯೂಸ್ ಮಾಡ್ತಿದ್ದಾರೆ, ಇನ್ನು 4G ನೀಟಾಗಿ ಬಫರ್ ಆಗ್ದಂಗೆ ನೀಟಾಗಿ ಬಂದರೆ 5G ಏನು ಸೂಪರ್ ಬರಲಿ, ಏನು ತೊಂದರೆ ಇಲ್ಲ, ಅದೇನು ತೊಂದರೆ ಇಲ್ಲ. ಯಾಕಪ್ಪ ಅಂದರೆ ಇನ್ನು ಡೌನ್ಲೋಡ್ ಸ್ಪೀಡ್ ಜಾಸ್ತಿ ಆಗುತ್ತೆ ನಿಮ್ಗೆ, ಇಲ್ಲಿ ಬಫರ್ ಆಗ್ದಂಗೆ 4Kಯಲ್ಲಿ ನೀಟಾಗಿ ನೋಡ್ಬೋದು 5G ಬಂದರೆ. ಸೊ ಮುಕೇಶ್ ಅಂಬಾನಿ ಅವರು ಅನೌನ್ಸ್ ಮಾಡಿರೋ ಪ್ರಕಾರ 5G ಬೇಗ ತರ್ತೀವಿ ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಟೆಕ್ನಾಲಜಿ ಎಷ್ಟು ಮುಂದೆ ಹೋಗ್ತಿದೆ ಅಂತ ನೀವೇ ನೋಡ್ಬೋದು. 5G ಆದಮೇಲೆ 6G ಬರುತ್ತೆ. ಇದ್ರ ಬಗ್ಗೆ ಏನು ಅನಿಸುತ್ತೆ ನಿಮಗೆ, 5G ಬಗ್ಗೆ ಆಗಿರ್ಬೋದು, ಅವೇರ್ನೆಸ್ ಕ್ಯಾಮ್ರಾಸ್ ಬಗ್ಗೆ ಆಗಿರ್ಬೋದು, ಇವಾಗಿರೋ ಟೆಕ್ನಾಲಜಿ ಬಗ್ಗೆ ಏನು ಅನಿಸುತ್ತೆ ನಿಮಗೆ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟು Part 2 ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಐ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ವೀಡಿಯೋದಲ್ಲಿ ಸಿಗೋಣಂತೆ. ನಮಸ್ಕಾರ. We got a billion bridges, we got a smile.